ಹಾಯ್, ಹಲೋ, ನಮಸ್ತೆ ಕರ್ನಾಟಕ, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ರಾಕಿ ಸನ್ನಾ ದೇವಿರಮ್ಮ. ಸ್ನೇಹಿತರೆ, ನಿಮಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆಯ ಒಂದು ಸ್ಥಳವನ್ನು ನಿಮಗೆ ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಅದು ಯಾವುದಂದ್ರೆ ಬಾಬಾ ಬುಡನ್ಗಿರಿ ಅಥವಾ ದತ್ತಪೀಠ, ದತ್ತಗಿರಿ. ಇವತ್ತು ಈ ವಿಡಿಯೋದಲ್ಲಿ ದತ್ತಪೀಠ, ಬಾಬಾ ಬುಡನ್ಗಿರಿ ಆದಷ್ಟು ಸ್ವಲ್ಪ ಸಂಪೂರ್ಣ ವಿವರಣೆಯನ್ನು ಕೊಡ್ತಾ ನಿಮಗೆ ಚಿತ್ರಣವನ್ನು ತೋರಿಸೋ ಪ್ರಯತ್ನ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಈಗ ಇದರ ಇತಿಹಾಸ ನೋಡುತ್ತಾ ಹೋಗೋಣ. ಇದು ಬಾಬಾ ಬುಡನ್ಗಿರಿಯ ದ್ವಾರ ಅಥವಾ ಎಂಟ್ರೆನ್ಸ್ ಆಗಿರುತ್ತೆ. ಆ ಎಂಟ್ರೆನ್ಸ್ನಲ್ಲಿ ಈ ಥರ ಅಂಗಡಿಗಳ ಚಿತ್ರಣ. ಈಗ ಹಾಗೆ ದೇವಸ್ಥಾನದ ಕಡೆಗೆ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ದೇವಸ್ಥಾನದ ಎಡಬದಿಯಲ್ಲಿ ಪಾದರಕ್ಷೆ ಬಿಡುವಂತಹ ಸ್ಥಳ ಇದೆ. ಮತ್ತು ಈ ಬಾಬಾ ಬುಡನ್ ಮತ್ತು ದತ್ತಾತ್ರೇಯ ಸ್ವಾಮಿಯ ದರ್ಶನ ಮಾಡುವುದಕ್ಕೆ ಇಲ್ಲಿಯದೇ ಆದಂಥ ಒಂದು ಕ್ರಮ ಇದೆ. ಅದು ಏನು ಅಂತ ನೋಡೋದಾದರೆ, ದೇವಸ್ಥಾನದಿಂದ ಒಂದು 4 ಮೈಲಿ ದೂರದಲ್ಲಿ ಮಾಣಿಕ್ಯಧಾರ ಜಲಪಾತ ಒಂದು ಇದೆ. ಆ ಜಲಪಾತದಲ್ಲಿ ಸ್ನಾನ ಮಾಡಿ ಬಂದು ದೇವರ ದರ್ಶನ ಮಾಡಿದರೆ ಒಳ್ಳೆಯದು ಅನ್ನುವ ನಂಬಿಕೆ ಕೂಡ ಇಲ್ಲಿ ಇದೆ. ಹಾಗಾಗಿ ಈಗ ನಾವು ಮಾಣಿಕ್ಯಧಾರ ಜಲಪಾತದ ಕಡೆಗೆ ಹೋಗೋಣ. ಸ್ನೇಹಿತರೆ, ಇಲ್ಲಿ ಮಾಣಿಕ್ಯಧಾರಕ್ಕೆ ಹೋಗುವುದಕ್ಕೆ ಒಂದು ಖಾಸಗಿ ವಾಹನಗಳಾದಂತಹ ಜೀಪ್ಗಳ ವ್ಯವಸ್ಥೆ ಕೂಡ ಇರುತ್ತೆ. ಸ್ನೇಹಿತರೆ, ದೇವಸ್ಥಾನದಿಂದ ಮಾಣಿಕ್ಯಧಾರ ಜಲಪಾತಕ್ಕೆ ಹೋಗುವುದಕ್ಕೆ ಜೀಪಿನ ವ್ಯವಸ್ಥೆ ಕೂಡ ಇರುತ್ತೆ. ಸ್ವಂತ ವಾಹನದಲ್ಲಿ ಬಂದರೆ ಆರಾಮಾಗಿ ಹೋಗಿ ಬರಬಹುದು. ಮತ್ತು
ಕಾಲು ನಡಿಗೆಯ ಮುಖಾಂತರ ಕೂಡ ಹೋಗಬಹುದು. ಸ್ನೇಹಿತರೆ, ದೇವಾಲಯದಿಂದ ಮಾಣಿಕ್ಯಧಾರ ಜಲಪಾತಕ್ಕೆ ಹೋಗುವಂತಹ ದಾರಿ ಮಧ್ಯದಲ್ಲಿ ದೊಡ್ಡ ದೊಡ್ಡ ಬೆಟ್ಟಗಳು, ಗಿರಿ ಶಿಖರಗಳು, ಒಳ್ಳೆ ಸುಂದರವಾದಂಥ ಪರಿಸರದ ವಾತಾವರಣ ಕಾಣಸಿಗುತ್ತೆ. ಈಗ ಅಲ್ಲಿ ಕಾಣುತ್ತಿರುವುದೇ ಮಾಣಿಕ್ಯಧಾರ ಜಲಪಾತಕ್ಕೆ ಹೋಗುವಂತಹ ಕೊನೆಯ ಹಂತದ ದಾರಿ. ಕರ್ನಾಟಕದ ಅತಿ ಎತ್ತರ ಪ್ರದೇಶದಲ್ಲಿ ಇದು ಒಂದು ಕೂಡ ಯಾವುದು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ನಮ್ಮ ಮುಂದೆ ಏನು ಕಾಣ್ತಿದೆಯಲ್ಲ ಬೆಟ್ಟ ಗುಡ್ಡ ಪರಿಸರ, ಅದನ್ನೆಲ್ಲ ನಿಂತು ನೋಡುವುದಕ್ಕಂತಾನೆ ಮಾಣಿಕ್ಯಧಾರ ಜಲಪಾತಕ್ಕೆ ಹೋಗುವ ದಾರಿ ಮಧ್ಯದಲ್ಲಿ ಇದು ನಿಂತು ನೋಡುವಂತಹ ಜಾಗ ಅಂತ ಹೇಳ್ಬೋದು. ನಾನು ಇಲ್ಲಿಗೆ ಹೋಗಿದ್ದು ಸಮ್ಮರ್ ಟೈಮ್ನಲ್ಲಿ, ಸಮಯ 11 ಗಂಟೆ ಆಗಿರುತ್ತೆ. 11 ಗಂಟೆ ಆದರೂ ಕೂಡ ಅಲ್ಲಿ ನೋಡಿ ಫಾಗ್ ಎಷ್ಟು ಆವರಿಸ್ಕೊಂಡಿದೆ ಅಂತ. ಹನುಮಂತಣ್ಣ ಸ್ನೇಹಿತರೆ, ಅಲ್ಲಿ ಕೆಳಗಡೆ ಕಾಣಿಸ್ತಾ ಇದೆಯಲ್ಲ ಒಂದು ಮನೆ ಥರ, ಅಲ್ಲೇ ಇರೋದು ಮಾಣಿಕ್ಯಧಾರ ಜಲಪಾತ. ಸೂಪರ್ ಪಾಯಿಂಟ್. Thank you.
ಸ್ನೇಹಿತರೆ, ಈ ಜಲಪಾತದ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಯೋಣ. ಸ್ನೇಹಿತರೆ, ಈ ಜಲಪಾತ ಹಿಂದೂ ಹಾಗೂ ಮುಸ್ಲಿಮರ ಧಾರ್ಮಿಕ ತಾಣವೂ ಹೌದು. ಈ ವಿಶೇಷ ಜಲಪಾತದಲ್ಲಿ ಸ್ನಾನ ಮಾಡಿದರೆ ರೋಗ ರುಜಿನಗಳು ಗುಣವಾಗುತ್ತದೆ ಅನ್ನುವ ನಂಬಿಕೆ ಇದೆ. ಮತ್ತು ಕನ್ಯೆಯರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ ಮತ್ತು ಎಲ್ಲ ಒಳ್ಳೆಯದಾಗುತ್ತೆ ಅನ್ನುವ ನಂಬಿಕೆ ಕೂಡ ಇದೆ. ಸ್ನೇಹಿತರೆ, ಈ ಜಲಪಾತಿನ ಹುಟ್ಟು ಹೇಗೆ ಅಂತ ನೋಡೋದಾದರೆ, ಈ ಜಲಪಾತವು ಸೋಲಾ ಕಾಡಿನ ನೀರಿನಿಂದ ಸೃಷ್ಟಿಯಾಗಿರುತ್ತದೆ. ಈ ಜಲಪಾತದ ನೀರು 30 ಅಡಿ ಎತ್ತರದಿಂದ ಧುಮುಕುತ್ತದೆ. ಈ ಜಲಪಾತದಿಂದ ಬೀಳುವ ನೀರು ನೋಡುವುದಕ್ಕೆ ಮುತ್ತಿನ ಹಾರದಂತೆ ಕಾಣುತ್ತದೆ. ಆ ಕಾರಣಕ್ಕೆ ಈ ಜಲಪಾತಕ್ಕೆ ಮಾಣಿಕ್ಯಧಾರ ಎಂದು ಕರೆಯುತ್ತಾರೆ. ಮಾಣಿಕ್ಯಧಾರ ಎಂದರೆ ಮುತ್ತಿನ ಹಾರ ಎಂದರ್ಥ. ಮತ್ತು ಈ ಜಲಪಾತವು ಸ್ಥಳೀಯರಿಂದ ನಲ್ಲಿಕಾಯಿ ತೀರ್ಥ ಎಂದು ಕೂಡ ಕರೆಸಿಕೊಳ್ಳುತ್ತದೆ. ಸ್ನೇಹಿತರೆ, ಈ ಜಲಪಾತವು ಯಾವುದೇ ಸಮಯದಲ್ಲಿ ಖಾಲಿಯಾಗುವುದಿಲ್ಲ. ಆದರೆ ಬೇಸಿಗೆ ಸಮಯದಲ್ಲಿ ನೀರಿನ ಪ್ರಮಾಣ ಸ್ವಲ್ಪ ಕಡಿಮೆಯಾಗುತ್ತದೆ. ಸ್ನೇಹಿತರೆ, ಈ ಜಲಪಾತಕ್ಕೆ ಇನ್ನೂ ಹೆಚ್ಚಿನ ವಿಶೇಷ ಗುಣಗಳಿವೆ. ಅವುಗಳು ಅಲ್ಲಿನ ಸ್ಥಳೀಯರು ಮತ್ತು ಬರುವಂಥ ಜನಗಳಿಗೆ ಅನುಗುಣವಾಗಿದೆ. ಇನ್ನು ಈ ಜಲಪಾತದ ಪಕ್ಕದಲ್ಲಿಯೇ ಒಂದು ದೇವಸ್ಥಾನ ಕೂಡ ಇರುತ್ತದೆ. ಮಣಿದಾರ ಪವಿತ್ರ ಸ್ನಾನವನ್ನು ಮುಗಿಸಿ ಮೇಲ್ಗಡೆ ಬಂದಾಗ ಕಾಣುವಂಥ ಒಂದು ಸುಂದರವಾದಂಥ ಒಂದು ವ್ಯೂ ಪಾಯಿಂಟ್ ಅಂತ ಹೇಳ್ಬೋದು. ಈ ವ್ಯೂ ಪಾಯಿಂಟಿಂದ ಒಂಚೂರು ಕೆಳಗೆ ಇಳಿದು ಹೋದರೆ ವಾವ್, ಸೂಪರ್ಬ್.
ಓ ಸಖತ್ತಾಗಿದೆಯಲ್ಲ ಬ್ರೋ. ಓ ವಾ, ಇದು ಮಣಿದಾರ ಜಲಪಾತದ ಒಂದು ವಿಡಿಯೋ. ಈಗ ಮಣಿದಾರದಲ್ಲಿ ಸ್ನಾನ ಮುಗಿಸ್ಕೊಂಡು ಈಗ ದತ್ತಪೀಠ ಮತ್ತು ಬಾಬಾ ಬುಡನ್ಗಿರಿ ಅವರ ಒಂದು ಟೆಂಪಲ್ನ ಹತ್ರ ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ಮಾಣಿಕ್ಯಧಾರ ಜಲಪಾತದ ಸ್ನಾನ ಮುಗಿಸಿ ದೇವಸ್ಥಾನದ ಬಳಿ ಬಂದಾಯಿತು. ದೇವಸ್ಥಾನದ ಒಳಗಡೆ ಯಾವುದೇ ವಿಡಿಯೋ ಕ್ಯಾಮ್ರಾ ಮಾಡುವಂತಿಲ್ಲ, ಕ್ಯಾಮ್ರಾ ನಾಟ್ ಅಲೌಡ್. ವಿಡಿಯೋ ಶ್ರೀ ಗುರು ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾ ITPD ಚಿಕ್ಕಮಗಳೂರು, ಇಲ್ಲಿಗೆ ಆಗಮಿಸುವ ಭಕ್ತಾದಿಗಳು ಮೊಬೈಲ್ ಕ್ಯಾಮ್ರಾ ವಿಡಿಯೋ ಹೆಡ್ ಆ್ಯಂಡ್ ಪೆನ್ ಕ್ಯಾಮ್ರಾಗಳನ್ನು ಸಂಸ್ಥೆಯ ಆವರಣಕ್ಕೆ ತರುವುದು ಹಾಗೂ ಐಟಿ ಪೀಠದಲ್ಲಿ ಪ್ಲಾಸ್ಟಿಕ್ ಬಳಕೆ ಮಾಡುವುದು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಭಕ್ತಾದಿಗಳು ಸಹಕರಿಸಬೇಕಾಗಿ ಕೋರಿದೆ. ಸ್ನೇಹಿತರೆ, ನಾನು ಈಗ ದೇವಾಲಯದ ಒಳಗಡೆ ಹೋಗಿ ಬಂದು ಸಂಪೂರ್ಣ ವಿವರಣೆಯನ್ನು ಕೊಡ್ತೇನೆ. ಸ್ನೇಹಿತರೆ, ಇಲ್ಲಿ ನಿಮಗೆ ಕಾಣುತ್ತಿರುವಂಥದ್ದು ಸಂತ ಸೂಫಿ ಬಾಬಾ ಬುಡನ್ನವರ ಶಿಷ್ಯಂದಿರ ಸಮಾಧಿಗಳು ಅಂತ ಹೇಳ್ತಾರೆ. ಬಾಬಾ ಬುಡನ್ಗಿರಿಯು ಹಿಂದೂ ಮತ್ತು ಮುಸ್ಲಿಮರ ಭಾವೈಕ್ಯತೆಯ ಒಂದು ವಿಶೇಷ ಸ್ಥಳವಾಗಿದೆ. ಬಾಬಾ ಬುಡನ್ಗಿರಿಯ ಎತ್ತರ 1895 ಮೀಟರ್ಗಳು. ಈ ಸ್ಥಳದಲ್ಲಿ ವಾಸಿಸುತ್ತಿದ್ದಂತಹ ಸೂಫಿ ಸಂತ ಬಾಬಾ ಬುಡನ್ ಅವರ ಹೆಸರು ಇಡಲಾಗಿದೆ. ಬಾಬಾ ಬುಡನ್ರವರು 17ನೇ ಶತಮಾನದಲ್ಲಿ ಸೂಫಿ ಸಂತರಾಗಿದ್ದರು. ಇಸ್ಲಾಂ ಧರ್ಮ ಮತ್ತು ಶಾಂತಿ ಸಂದೇಶವನ್ನು ಹರಡಲು ಸೌದಿ ಅರೇಬಿಯಾದಿಂದ ಭಾರತಕ್ಕೆ ಬಂದಿದ್ದರು. ದಂತಕಥೆಗಳ ಪ್ರಕಾರ ಇವರು ಕ್ರಿಸ್ತಶಕ 1670ರಲ್ಲಿ ಯಮನ್ ಮೋಚಾ ಬಂದರಿನಿಂದ ಕಾಫಿ ಬೀಜ ತರುವ ಮೂಲಕ ಭಾರತಕ್ಕೆ ಕಾಫಿಯನ್ನು ಪರಿಚಯಿಸಿದರು ಎಂದು ಹೇಳುತ್ತಾರೆ. ಈ ಸ್ಥಳಕ್ಕೆ ಇನ್ನೊಂದು ಕಥೆ ಕೂಡ ಇದೆ. ಈ ಸ್ಥಳವು ಹಿಂದೂಗಳಿಗೆ ದತ್ತಾತ್ರೇಯ ಪೀಠವಾಗಿ ಮುಖ್ಯವಾಗಿದೆ. ಇಲ್ಲಿನ ಗುಹೆಯು ಶ್ರೀ ದತ್ತಾತ್ರೇಯ ನಿವಾಸ ಎಂದು ಕೂಡ ನಂಬಲಾಗಿದೆ. ಸ್ನೇಹಿತರೆ, ಇದು ಬಾಬಾ ಬುಡನ್ಗಿರಿಯು ಮತ್ತು ದತ್ತಪೀಠದ ಒಂದು ಸಣ್ಣ ಮಾಹಿತಿ. ನಮಸ್ಕಾರ.